ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಬೆಳಗ್ಗಿನ ಟಿಫನ್ಗೆ ಪಾಲಕ್ ಚಪಾತಿ ಹಾಗೆ ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ರಿಗೂ ಇದು ತುಂಬಾ ಇಷ್ಟ. ಮನೆಯಲ್ಲಿ ಎಲ್ಲರೂ ತಿಂತಾರೆ ಇದನ್ನು. ಈ ಥರ ಮಾಡೋದ್ರಿಂದ ಮಧ್ಯಾಹ್ನ ಊಟಕ್ಕೆ ರೈಸಿಗೆ ಏನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಮಾಡ್ತೀನಿ. ಈ ಥರ ಇದ್ದಾಗ ಶೇಂಗಾನ ಹುರ್ಕೊತಿದ್ದೀನಿ. ಪೌಡ್ರು ಕೂಡ ಖಾಲಿ ಆಗಿತ್ತು ಮನೇಲಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹುರಿತಿದ್ದೀನಿ. ಮತ್ತು ಪಾಲಕ್ ಸೊಪ್ಪನ್ನು ನೀರಲ್ಲಿ ಕುದಿಸ್ಕೊತಿದ್ದೀನಿ. ಪಾಲಕ್ ಚಪಾತಿ ಅಥವಾ ನಾರ್ಮಲ್ ಚಪಾತಿ, ಈ ಬದನೆಕಾಯಿ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿದವರು ಗೊತ್ತಿರೋರು ಓಕೆ, ಗೊತ್ತಿಲ್ಲದೇ ಇರೋರು ಒಂದ್ಸರಿ ಟ್ರೈ ಮಾಡಿ, ಭಾಳಾ ಚೆನ್ನಾಗಾಗುತ್ತೆ. ಬದನೆಕಾಯಿನ ಈ ಥರ ಎಣ್ಣೆಯಲ್ಲಿ ಕರ್ಕೊಂಡು, ಈ ಸೊಂಡಿಗೆ ಎಲ್ಲ ಕರಿತೀವಲ್ಲ ಆ ಥರ ಕರ್ಕೊಂಡು ಇದನ್ನು ಮಾಡಿ ಭಾಳ ಚೆನ್ನಾಗಿರುತ್ತೆ. ಚಪಾತಿಗೆ ನಾನು ಸ್ವಲ್ಪ ಉಪ್ಪು, ಎಣ್ಣೆ, ಅಜ್ವಾನ, ಮೆಂತೆ ಪೌಡ್ರು, ಹಾಗೆ ಪಾಲಕ್ ಸೊಪ್ಪಿಂದು ಏನಿದೆ ಅಲ್ಲ ಅದು ಪೇಸ್ಟು, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಿದ್ದೀನಿ. ಅಜ್ವಾನ ಡೈಜೆಷನ್ ಚೆನ್ನಾಗಾಗತ್ತೆ, ಬೆಳಗ್ಗೆ ಮಕ್ಕಳಿಗೆ ಕೊಡೋದ್ರಿಂದ ಏನು ಪ್ರಾಬ್ಲಮ್ ಬರಲ್ಲ. ಇಲ್ಲಾಂದರೆ ಚಪಾತಿ ತಿನ್ನೋದ್ರಿಂದ ಕೆಲವೊಬ್ರಿಗೆ ಹೊಟ್ಟೆಯೆಲ್ಲ ನೋಯ್ತಿರುತ್ತೆ. ಹಾಗಾಗಿ ನನಗೆ ಸುಮಾರು ನನಗೆ ಅಮ್ಮ ಹೇಳಿದಾಗಿಂದನೂ ನಾನು ಪ್ರತಿ ಸರಿ ಚಪಾತಿ ಮಾಡಿದರೆ ನಾನು ಅದಕ್ಕೆ ಅಜ್ವಾನ ಹಾಕ್ತೀನಿ. ಈಗ ಶೇಂಗಾ ಪುಡಿನ ಪೌಡ್ರ್ ಮಾಡ್ಕೊತಿದ್ದೀನಿ. ಶೇಂಗಾ ಪುಡಿ ಹೇಗೆ ಮಾಡ್ತೀವೋ ಹಾಗೇ, ಅದಕ್ಕೇನು ಬೇರೆ ಏನೋ ಹಾಕೋ ಅವಶ್ಯಕತೆ ಇಲ್ಲ. ಈಗ ಅದು ಖಾರ, ಉಪ್ಪು, ಅರಿಶಿನ, ಜೀರಿಗೆ, ಬೆಳ್ಳುಳ್ಳಿ ಅದನ್ನೇ ಹಾಕಿ ಪೌಡ್ರ್ ಮಾಡ್ಕೊಂಡಿರೋದು ಅಷ್ಟೇ. ಸ್ವಲ್ಪ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿರೋದು. ನಾವು ಪುಡಿಗಾದರೆ ಈಗ ತಿನ್ನೋಕ್ಕೆ ರೊಟ್ಟಿಯಲ್ಲಿ ಅದಕ್ಕಾದರೆ ಸ್ವಲ್ಪ ಉದುರುದ್ರು ಮಾಡ್ಕೊತೀವಲ್ವಾ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಪೌಡ್ರ್ ಮಾಡ್ಕೊಂಡಿರೋದು. ಈಗ ಇದನ್ನು ಸ್ವಲ್ಪ ಕಲಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ನಾವು ಏನು ಮಾಡೋದು, ಹುಣಸೆಹಣ್ಣನ್ನು ಮೊದಲೇ ನೆನೆ ಇಟ್ಕೊಂಡಿರ್ಬೇಕು ಸ್ವಲ್ಪ. ಅದನ್ನು ಬರೀ ಆ ನೀರಷ್ಟೇ ಹಾಕ್ಬೇಕು, ಮತ್ತು ಯಾವುದೇ ಎಕ್ಸ್ಟ್ರಾ ನೀರೆಲ್ಲ ಇದಕ್ಕೇನೋ ಹಾಕೋಂಗಿಲ್ಲ. ಇದು ನೀವು ಎಲ್ಲಾದರೂ ಬೇರೆ ಕಡೆ ಊರಿಗೆ ಹೋಗ್ತಿದ್ದೀವಿ, ಎರಡು ಮೂರು ದಿನ ಟ್ರಿಪ್ ಮಾಡ್ತೀವಂದರೆ ಇದನ್ನು ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಇದರಲ್ಲಿ ಏನಂದರೆ ಆನಿಯನ್ ಹಾಕ್ತಾ ಇಲ್ಲ ನಾನು, ಅದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಅದ್ರ ಟೇಸ್ಟ್ ಕೂಡ ಸ್ವಲ್ಪ ಬೇರೆ ಬರುತ್ತೆ. ನಾನು ಹಾಕದೇ ಮಾಡಿದ್ದೀನಿ, ಇದನ್ನು ಕೂಡ ಚೆನ್ನಾಗಿರುತ್ತೆ. ವೈಶು ಸ್ನಾನ ಮಾಡಿಸಿ ಕರ್ಕೊಂಡು ಬಂದು ಅವಳಿಗೆ ಚಪಾತಿ ಮಾಡಿಕೊಡ್ತಿದ್ದೀನಿ. ಆ ಬಾಕ್ಸಿಗೆ ಕೂಡ ಮಾಡಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಒಂದು ಅರ್ಧ ಗಂಟೆನಾದರೂ ಬೇಕು ಅವಳಿಗೆ ತಿನ್ನೋಕ್ಕೆ ಟೈಮು, ಹಾಗಾಗಿನೇ ಸ್ವಲ್ಪ ಬೇಗನೆ ಮಾಡ್ತಿದ್ದೀನಿ ಚಪಾತಿನ. ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡೋಕ್ಕೆ ಅಟ್ರ್ಯಾಕ್ಟಿವ್ ಆಗಿತ್ತಂದರೆ ತಿನ್ನಕ್ಕೆ ಕೂಡ ಇಷ್ಟಪಡ್ತಾರೆ, ಚೆನ್ನಾಗಿದೆಯಲ್ಲ ಕಲರ್ ಕೂಡ ಅಂತ ಹೇಳಿ. ಹಾಗಾಗಿ ಪ್ಲೇನ್ ಚಪಾತಿ ಮಾಡೋದು ನಾನು ಭಾಳ ಕಡಿಮೆ. ಅದರಲ್ಲಿ ಏನೋ ಒಂದು ಲಾಸ್ಟಿಗೆ ಸೊಪ್ಪೆಲ್ಲ ಯಾವುದೂ ಇಲ್ಲ ಅಂದರೆ ಏನು ಮಾಡ್ತೀನಿ, ಕಸೂರಿ ಮೆತಿ ಇರುತ್ತಲ್ಲ ಅದನ್ನಾದರೂ ಹಾಕಿ ಮಾಡ್ತೀನಿ, ಪ್ಲೇನ್ ಮಾಡಲ್ಲ. ಸೊ ಮಾಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೊಸದು ಮಾಡಿದಾಗೆ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ, ಮತ್ತು ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದು ಏನೋ ಖುಷಿ ಆಗುತ್ತೆ, ಮಾಡಿದಾಗ ಚೆನ್ನಾಗಿತ್ತು ತಿಂದ್ವಿ ಅಂತ ಹೇಳಿದ್ದು. ಸೊ ಚಪಾತಿ ಅವಳಿಗೆ ಸ್ಕೂಲ್ ಬಾಕ್ಸಿಗೆ ಎರಡು ರೆಡಿ ಆಯಿತು. ಇದನ್ನೇನು ನಾನು ಕಟ್ ಮಾಡಿಡ್ತಿಲ್ಲ, ಇದು ಸ್ವಲ್ಪ ಸಾಫ್ಟ್ ಇರುತ್ತಲ್ಲ ಹಿಂಗೆ ತಾನೇ ಮುರ್ಕೊಂಡು ತಿಂತಾಳೆ ಅಂತ ಹೇಳ್ಬಿಟ್ಟು ಬಾಳೆ ಎಲೆಯಲ್ಲಿನೇ ಫೋಲ್ಡ್ ಮಾಡಿ ಇಡ್ತಿದ್ದೀನಿ. ಚೆನ್ನಾಗಿರುತ್ತೆ, ಮಧ್ಯಾಹ್ನದವರೆಗೂ ಕೂಡ ಮೆತ್ತಗಿರುತ್ತೆ ಅಂತ ಹೇಳಿ. ಹಾಗೆ ಅದು ಪೇಸ್ಟ್ ಎಲ್ಲ ಸ್ವಲ್ಪ ಆರಲಿ ಅಂತ ಇಟ್ಟಿದ್ದೆ, ಅದೆಲ್ಲ ಆರಿದೆ. ಅದಕ್ಕೆ ನಾನು ಈ ಬದನೆಕಾಯಲ್ಲಿ ತುಂಬ್ತಿದ್ದೀನಿ. ಬದನೆಕಾಯಿ ಎಲ್ಲ ತುಂಬಿದ ಮೇಲೆ ಎಷ್ಟೊಂದು ಗ್ರೇವಿ ಉಳಿಯುತ್ತೆ ಅದು. ಮಕ್ಕಳು ಬದನೆಕಾಯಿ ಪೂರ್ತಿ ಬದನೆಕಾಯಿ ತಿನ್ನಲ್ಲ ಅವರು, ಹಾಗಾಗಿ ಅವ್ರಿಗೆ ಪೇಸ್ಟ್ ಹಾಕ್ತೀನಿ. ಆಮೇಲೆ ಮಧ್ಯಾಹ್ನ ರೈಸಿಗೆ ಕೂಡ ನಾವು ಇದನ್ನೇ ಹಚ್ಕೊಂಡು ತಿಂತೀವಿ. ಒಂದು ಸ್ವಲ್ಪ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಗ್ರೇವಿ ಹಚ್ಕೊಂಡು ತಿನ್ನೋದ್ರಿಂದ ಭಾಳ ಚೆನ್ನಾಗಿರುತ್ತೆ. ತಿಂದೋರಿಗೆ ಗೊತ್ತಿರುತ್ತೆ ಅದು ಬದನೆಕಾಯಿ ಅಂದರೆ ಅಯ್ಯೋ ಬಾಯಲ್ಲಿ ನೀರೇ ಬಂದ್ಬಿಡುತ್ತೆ, ಅದು ಅಷ್ಟು ಇಷ್ಟ ಎಲ್ರಿಗೂ. ನೋಡಿ ಮುಗೀತು ಎಲ್ಲನೂ. ಆಮೇಲೆ ಅವಳು ಕೂಡ ರೆಡಿ ಆದಳು, ಊಟಕ್ಕೆ ಕೊಡ್ತಿದ್ದೀನಿ ಅವಳಿಗೆ. ಬಾಕ್ಸ್ ಕೂಡ ರೆಡಿ ಆಯಿತು ಅವಳದು. ಲಂಚ್ಗೆ ಚಪಾತಿ ಪಲ್ಯ ಇಟ್ಬಿಟ್ಟು ಸ್ನ್ಯಾಕ್ಸಿಗೆ ಬಂದು ಅವಳಿಗೆ ಅಂಜೂರ ಇಡ್ತಾ ಇದ್ದೆ. ಸಾರದು ಕೂಡ ಸ್ನಾನ ಆಗಿತ್ತು ಅವರು.
ಅವ್ರದ್ದೆಲ್ಲ ಪೂಜೆ ಮುಗ್ದಿಂದ ಚಪಾತಿ ಅವನಿಗೆ ಇದೇ ಥರ ಸುತ್ತಿ ಕೊಡಬೇಕು, ಇಲ್ಲ ಹಚ್ಕೊಂಡು ತಿನ್ನೋದು ಅಂದರೆ ಬೇಡ ಅಂತ ಹೇಳ್ತಾನೆ. ಹಾಗಾಗಿ ಅವನಿಗೆ ಈ ಥರ ರೋಲ್ ಮಾಡಿಕೊಡ್ತಿದ್ದೀನಿ. ಇಬ್ಬರೂ ಊಟ ಮಾಡ್ತಿದ್ದಾರೆ ನೋಡಿ. ಆ ಪೂಜೆ ಆಗೋವರೆಗೂ ಕೂಡ ಎರಡು ಮೂರು ಸರಿ ವಿಡಿಯೋ ಡಿಲೇಟ್ ಮಾಡಿ ಮಾಡಿಸ್ತಾ ಇದ್ದ, ಚೆನ್ನಾಗಿ ಮಾಡಿಲ್ಲ ಇನ್ನೊಂದು ಸರಿ ಮಾಡು ಮಾಡು ಅಂತ. ಆಮೇಲೆ ಬಾದಾಮಿ ತರಿಸ್ಕೊಂಡಿದ್ದೆ ನಾನು, ಅದು ಈಗ ಒಂದೆರಡು ಸರಿ ತರಿಸಿದ್ದು, ಯಾಕೋ ನೆನೆ ಹಾಕಿದ್ಮೇಲೆ ಸ್ಮೆಲ್ ಬರ್ತಾ ಇತ್ತು. ಅವ್ರು ಹೇಳಿದರು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಬಿಡಿ, ಹಂಗಾಗಿ ಸ್ಮೆಲ್ ಬರುತ್ತೆ ಅಂತ. ಅದಕ್ಕೆ ಈ ಸರಿ ಗ್ಲಾಸ್ ಜಾರಲ್ಲೇ ಹಾಕಿಡೋಣ ಅಂತ ಹೇಳಿಬಿಟ್ಟು ಅದನ್ನು ಗ್ಲಾಸ್ ಜಾರಲ್ಲಿ ಹಾಕ್ತಾ ಇದ್ದೀನಿ. ಮೊದಲು ಯಾವತ್ತೂ ಆ ಥರ ಸ್ಮೆಲ್ ಬಂದಿರಲಿಲ್ಲ. ಅವರು ಹೇಳಿದ್ಮೇಲೆ ನೋಡೋಣ ಬಿಡು ಅಂತ ಹೇಳಿ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಅವನು ಬಂದೇ ಬಿಟ್ಟ. ಸೊ ಸ್ಕೂಲಲ್ಲಿ ಏನೋ ಆ್ಯಕ್ಟಿವಿಟಿ ತೋರಿಸಿದ್ರು ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ದ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.